ಊಟ ತಿಂದ ಕೂಡಲೇ ನೀರು ಕುಡಿತಾ ಇದ್ದೀರಾ? ಹಾಗಾದರೆ ಇಟ್ಸ್ ನಾಟ್ ಅ ಗುಡ್ ಹ್ಯಾಬಿಟ್. ಊಟ ತಿಂದಿದ ತಕ್ಷಣ ನೀರು ಕುಡಿದ್ರೆ ನಿಮ್ಮ ಡೈಜೆಸ್ಟಿವ್ ಪ್ರಾಸೆಸ್ ಕರೆಕ್ಟಾಗಿ ಆಗಲ್ಲ. ಯಾಕಂದರೆ ನಿಮ್ಮ ಹೊಟ್ಟೆಯಲ್ಲಿರೋ ಡೈಜೆಸ್ಟಿವ್ ಆ್ಯಸಿಡ್ ಏನಿದೆ ಅದರ ಕ್ವಾಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ನೀರು ಜೊತೆ ಮಿಕ್ಸ್ ಆಗಿ ಕ್ವಾಲಿಟಿ ಕಮ್ಮಿ ಆದಾಗ ನಿಮ್ಮ ಬಾಡಿಗೆ ಸೇರಬೇಕಾಗಿರೋಂಥ ನ್ಯೂಟ್ರಿಯೆಂಟ್ಸ್ ಸಿಗಲ್ಲ. ಇದರಿಂದ ಆಗೋ ಎಫೆಕ್ಟ್ಸ್ ಏನಂದರೆ ನಿಮಗೆ ಬ್ಲೋಟಿಂಗ್ ಆಗೋ ಸಾಧ್ಯತೆ ಜಾಸ್ತಿ. ಇದ್ರ ಜೊತೆಗೆ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಕೂಡ. ನೀವು ಇದನ್ನು ಫಾಲೋ ಮಾಡ್ತಾ ಇದ್ರೆ ಈ ಕೂಡಲೇ ಸ್ಟಾಪ್ ಮಾಡಿ. ಊಟ ತಿಂದ ಕೆಲವು ಕ್ಷಣಗಳ ನಂತರ ನೀರನ್ನು ಕುಡೀರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.